ಹಾಯ್ ಹೆಲೋ ಸ್ನೇಹಿತರೆ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಆಲ್ ಇನ್ ಒನ್ ಕರಡತಿ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಪ್ರೀತಿಯ ಸುಧಾ ಮಾತಾಡ್ತಾ ಇದ್ದೀನಿ. ಇದೇನಿದು ಹಳ್ಳಿ ವ್ಲಾಗ್ ಆಗ್ತೀನಿ ಅಂತ ಹೇಳಿದ್ದು ಇವರು ಹಳ್ಳಿ ವ್ಲಾಗ್ ಆಗ್ತಾ ಇಲ್ವಲ್ಲ ಅಂತ ಅಂದ್ಕೋಬಿಡಿ, ದಯವಿಟ್ಟು ಕ್ಷಮಿಸಬೇಕು ಅಂತಲೇ ಕೇಳ್ಕೊತೀನಿ. ಏನಕ್ಕಂದರೆ ವಿಡಿಯೋಗಳೆಲ್ಲ ನನಗೆ ಏನೋ ಸ್ಟೋರೇಜ್ ಫುಲ್ ಆಗಿದೆ ಅಂತೇನೋ ಡಿಲೀಟ್ ಮಾಡೋಕ್ಕೋ, ಎಲ್ಲ ವಿಡಿಯೋಗಳು ಕೂಡ ಫುಲ್ ಡಿಲೀಟ್ ಆಗಿಬಿಟ್ಟಿದೆ. ಸಾರಿ ಸಾರಿ ಸಾರಿ. ಸೊ ಇದು ಇವರೇನೋ ಸಜ್ಜೆ ಅವ್ರ ನವಣೆ ಅಂತಾರಲ್ಲ, ಸೊ ಅದನ್ನು ಇದರಲ್ಲಿ ರೊಟ್ಟಿ ಮಾಡ್ತಾರಂತೆ ಇವರು, ತಟ್ಟೋ ರೊಟ್ಟಿ. ಹಾಗಾಗಿ ಅದನ್ನೆಲ್ಲ ಎತ್ತಿಟ್ಕೊತಾ ಇದ್ರು. ಸೊ ನೋಡ್ತಾ ಇದ್ರಲ್ಲ, ಇವರು ಇಲ್ಲೆಲ್ಲ ಮನೆ ಕೆಲಸ ಮಾಡ್ತಾರೆ. ಗುಂಡುನಂತೂ ತುಂಬ ಅಂದರೆ ತುಂಬಾ ಇಷ್ಟಪಡ್ತಾರೆ ಸ್ನೇಹಿತರೆ. ಅಂದರೆ ಎಷ್ಟು ಎಷ್ಟು ಚೆನ್ನಾಗಿ ಪ್ರೀತಿ ತೋರಿಸ್ತಾರೆ ಅವನಿಗೆ ಅಂದರೆ, ಅವರು ಎಷ್ಟು ಕೆಲಸ ಮಾಡ್ತಾರೆ ಬೆಳಗಿನ ಸಾಯಂಕಾಲ ತಕ್ಕ. ನನ್ನ ಮಗ ಹೋದರೆ ಸಾಕು, ತುಂಬ ಖುಷಿಪಟ್ಟು ನನ್ನನ್ನು ಎಂಜಾಯ್ ಮಾಡ್ಕೊಂಡು ಮಾತಾಡಿಸ್ತಾರೆ. ಜನ ಯಾರೇ ಇರಲಿ, ಅವರು ನಮ್ಮ ಥರ ಮನುಷ್ಯಲ್ವಾ. ಪ್ರೀತಿಯೇ ಎಷ್ಟು ಚೆನ್ನಾಗಿ ಪ್ರೀತಿ ತೋರಿಸ್ತಾರೆ ಅಂದರೆ, ಅದಕ್ಕೆ ಯಾವ ಆಸ್ತಿ ಅಂತಸ್ತು ಯಾವುದು ಕೂಡ ಬೇಕಿಲ್ಲ. ನನಗೆ ಭಾರಿ ಇಷ್ಟ ಆ ಥರ ಜನ. ಅಂದರೆ ಪ್ರೀತಿಯನ್ನು ಮಾತಾಡೋರು ಯಾರೇ ಆಗಿರ್ಬೋದು ನನಗೆ ಇಷ್ಟ ಒಳ್ಳೆ ರೀತಿಯಲ್ಲಿ. ಸೊ ಅದಾದಮೇಲೆ ಮನೆ ಪಕ್ಕದಲ್ಲಿ ಸೀಪೆಹಣ್ಣಿನ ಗಿಡ ಇದೆ. ಸೊ ಮನೆ ಪಕ್ಕದಲ್ಲಿ ದೊಡ್ಡ ಮರ ಇದೆ ಅಂದರೆ ಬೇರೆಯವ್ರದ್ದು. ಸೊ ಅದರಲ್ಲಿ ತುಂಬ ಹಣ್ಣುಗಳು ಬಿಟ್ಟಿತ್ತು. ಅಂದರೆ ಇವ್ರು ಕೊಡಲ್ಲ, ಯಾರಿಗೂ ಕಿತ್ಕೊಡಲ್ಲ ಎಂಥ ಜನ ಅಂತ ಮನಸ್ಸಲ್ಲಿ ಬೈಕೊಂಡಿದ್ದು ಸಹ ಉಂಟು. ನಾನಾಗಿರ್ಬೋದು, ಇಲ್ಲಿರೋರು ಎಲ್ಲರೂ ಕೂಡ ಹಂಗೆ ಅಂತ ಇದ್ರು. ಬಟ್ ಅದೇ ಎಲ್ಲ ಹಣ್ಣಾದಮೇಲೆ ಅವರು ಎಲ್ಲರೂ ಕೂಡ ಕಿತ್ಕೊಟ್ರು. ಸೊ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ ಹೆಂಗಿದೆ ಅಂತ ನೋಡಿ ನೀವೇ. ಟೇಸ್ಟ್ ಓಕೆ, ಚೆನ್ನಾಗಿತ್ತು. ಅಂದರೆ ಒಳಗಡೆ ಇದ್ದೇ ಸ್ವೀಟ್ ಇತ್ತು, ಸಿಪ್ಪೆ ಮಾತ್ರ ಸ್ವಲ್ಪ ಏನೋ ಒಂಥರ ಕಹಿ ಕಹಿ ಹುಳಿ ಹುಳಿ ಥರ ಇತ್ತು. ನೋಡೋಕ್ಕೂ ಕೂಡ ಚೆನ್ನಾಗಿತ್ತು. ಟೇಸ್ಟ್ ಈಸ್ ಓಕೆ ಓಕೆ. ಬಟ್ ಏನೇ ಹೇಳಿ, ನಾವು ಚೈಲ್ಡ್ಹುಡ್ಡಲ್ಲಿ ಇದ್ದಾಗ ತಿಂದಿ ಸೀಪೆ ಹಣ್ಣುಗಳಂತೂ ಅದ್ರ ರುಚಿನೇ ಬೇರೆ ಸ್ನೇಹಿತರೆ. ಸೊ ಅದಾದಮೇಲೆ ಗುಂಡನ್ನು ಆಟಾಡ್ಸೋಕ್ಕೆ ಅಂತ ಹೊರಗಡೆ ಕರ್ಕೊಂಡೋಗಿದ್ದೆ. ಹುಡುಗರೆಲ್ಲ ಇದು ಆಟ ಆಡ್ತಾಯಿದ್ರು. ಸೊ ನಾನು ಬಾಹುಬಲಿ, ನಾನು ರಾಣ ದಗ್ಗುಬಾಟಿ, ನಾನು ಕಟ್ಟಪ್ಪ ಅಂತ ಏನೇನು ಹೇಳ್ಕೊಂಡು ಆಟ ಆಡ್ತಾಯಿದ್ರು. ಗುಂಡು ಕೂಡ ಎಂಜಾಯ್ ಮಾಡ್ತಾಯಿದ್ದ. ಸೊ ಅದಾದಮೇಲೆ ನೋಡಿ, ಇದು ತುಂಬ ಅಂದರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋಂಥದ್ದು. ಏನಕ್ಕೆ ಅಂದರೆ, ನಿಜ ನಾನು ಈ ಥರ ರೊಟ್ಟಿಯೆಲ್ಲ ತಟ್ಟೋದನ್ನು ವಿಡಿಯೋಗಳಲ್ಲಿ ತುಂಬ ನೋಡಿದ್ದೀನಿ. ಬಟ್ ಅದರ್ವೈಸ್ ಈ ಥರ ಡೈರೆಕ್ಟಾಗಿ ಇದೇ ಫಸ್ಟ್ ಟೈಮ್ ನಾನು ನೇರವಾಗಿ ಡೈರೆಕ್ಟಾಗಿ ನೋಡ್ತಾ ಇರೋದು. ಸೊ ಇವರೆಲ್ಲ ತುಂಬ ಎಂಜಾಯ್ ಮಾಡಿಕೊಂಡು ಆ ಒಂದು ಕೆಲಸನ ಮಾಡ್ತಾಯಿದ್ರು. ಅಂದರೆ ಚೆನ್ನಾಗಿರತ್ತಲ್ಲ ಈ ಥರ ಹೊರಗಡೆ ಕೂತ್ಕೊಂಡು ಗಾಳಿಯಲ್ಲಿ ಅಡುಗೆ ಮಾಡೋದು, ಮತ್ತು ಒಬ್ರಿಗೊಬ್ರು ಮಾತಾಡಿಕೊಂಡು ಹೆಂಗಸರು ಕೂತ್ಕೊಂಡು ಕೆಳಗಡೆ ನೆಲದ ಮೇಲೆ ಕೂತ್ಕೊಂಡು ಮಾಡೋದಿದೆಯಲ್ಲ ಅಡುಗೆ, ಅದರಲ್ಲಿ ಸಿಗೋ ಸಮಾಧಾನನೇ ಬೇರೆ, ಖುಷಿನೇ ಬೇರೆ, ಏನೇ ಹೇಳಿ. ಸೊ ಯಾರಿಗೆಲ್ಲ ಈ ಒಂದು ಜೋಳದ ರೊಟ್ಟಿ ಇಷ್ಟ, ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ನನ್ನ ಲೈಫಲ್ಲಿ ಒಂದು ಸರಿ ಕೂಡ ತಿಂದಿಲ್ಲ, ಬಟ್ ತಿನ್ನಬೇಕು ಅನ್ನೋ ಆಸೆ ಇದೆ. ನೋಡೋಣ ನೆಕ್ಸ್ಟ್ ಯಾವಾಗಲಾದರೂ ಆದರೆ ಟ್ರೈ ಮಾಡ್ತೀನಿ. ಸೊ ಉತ್ತರ ಕರ್ನಾಟಕದವರು, ಉತ್ತರ ಕನ್ನಡದವರು, ಆ ಕಡೆ ಇರೋರೆಲ್ಲ ರಾಯಚೂರು ಬೀದರ್ ಅಂತ ಇವರೆಲ್ಲ, ಸೊ ಇವರೆಲ್ಲ ಭಾರಿ ಇಷ್ಟಪಟ್ಟು ತಿಂತಾರಲ್ಲ ಅದನ್ನು. ಸೊ ನೋಡೋಣ, ಯಾವಾಗಲಾದ್ರೂ ಒಂದ್ಸರಿ ಟ್ರೈ ಮಾಡ್ತೀನಿ. ಸೊ ಹಿಂಗೆ ಅಂತೀರಾ, ಪಟ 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 ಅಂತ ಬಡಿತಾ ಇರ್ತಾರೆ, ಎಷ್ಟು ಅಗ್ಲ ಆಗ್ತಾ ಹೋಗ್ತಾ ಇರತ್ತೆ ಅದು. ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ನೀವು ಚಿಕ್ಕ ವಯಸ್ಸಿಂದನೂ ಮಾಡ್ತೀರಾ ಈ ಕೆಲಸನ?
ನೀವ್ ರಾಯಚೂರ ರಾಯಚೂರ ಓಕೆ ಓಕೆ ಬೆಳಗ್ಗೆ ರಾತ್ರಿ ಎಲ್ಲ ಇದೇನೆ ಇದೇನ್ ತ್ರೂ ಇಟ್ಟೆ ಹೇಳಿ ಸಜ್ಜೆ ಕೇಳಿದೆ ಬಟ್ ಇದು ಚೆನ್ನಾಗಿರತ್ತೆ ಅಂತಾರಲ್ಲ ಓಕೆ ಓಕೆ ಇದಕ್ಕೆ ಏನ್ ಚೆನ್ನಾಗಿರತ್ತೆ ನೆಂಚಿಕೆಗೆ ಥ್ಯಾಂಕ್ ಯು ನೀವು ಕರೆದಿದ್ದಕ್ಕೆ ವಿಡಿಯೋ ಮಾಡ್ಕೋಬೇಕಂತ ಭಾರಿ ಆಸೆ ಇತ್ತು ಥ್ಯಾಂಕ್ ಯು ಸೋ ಮಚ್ ನಾನು ಬಡವ ಜಾಸ್ತಿ ಪೈಸಿಂದ ಹೋಗ್ತೀನಿ ಚಪಾತಿ ಹೆಂಗ ಹೋಗ್ತೀವಿ ಅದೇ ಅದೇ ಮಳೆ ಬಂದಾಗ ಏನ್ ಮಾಡ್ತೀರಾ ಹೌದೌದು ಥ್ಯಾಂಕ್ ಯು ಸೋ ಮಚ್ ಕೊಟ್ಟಿದ್ದಕ್ಕೆ ವಿಡಿಯೋ ಮಾಡಕ್ಕೆ ಊಟ ಮಾಡ್ತೀರಿ ಮೇಡಮ್ ಓಕೆ ಗೈಸ್ ವೆಲ್ಕಮ್ ಬ್ಯಾಕ್ ಸೊ ಇದು ನೆಕ್ಸ್ಟ್ ಡೇ ವ್ಲಾಗು ಸೊ ಹಿಂದಿನ ದಿನದಲ್ಲಿ ಏನೇನೆಲ್ಲ ನಡೀತು ಅಂತ ತೋರಿಸೋದನ್ನ ನಮ್ಮ ಮನೆ ಪಕ್ಕದಲ್ಲಿ ಸ್ವಲ್ಪ ದೂರದಲ್ಲೇ ಮನೆ ಕಟ್ತಾ ಇದ್ದಾರೆ ಸೊ ಅವರೆಲ್ಲ ಗುಲ್ಬರ್ಗ ರಾಯಚೂರು ಅಂತಾರಲ್ಲ ಸೊ ರೊಟ್ಟಿ ಮಾಡ್ತಾಯಿದ್ರು ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ ಸೊ ನಮ್ಮ ಮನೆ ಮುಂದೆಗಡೆ ಬೆಳಗ್ಗೆ ಎದ್ದ ತಕ್ಷಣ ಈ ರೀತಿಯಾಗಿರುತ್ತೆ ವ್ಯೂ ಅಂದರೆ ಇಲ್ಲೆಲ್ಲ ಸ್ವಲ್ಪ ಸ್ಪೇಸ್ ಇತ್ತು ಆಂಟಿ ಏನು ಮಾಡಿದ್ದಾರೆ ಅಂದರೆ ಹೂವಿನ ಗಿಡಗಳೆಲ್ಲ ಹಾಕಿದ್ದಾರೆ ನೋಡೋಕ್ಕೆ ಒಂದು ಚೆಂದ ಅನಿಸುತ್ತೆ ಒಂಥರ ಹಳ್ಳಿ ವಾತಾವರಣ ಅನ್ನೋ ಫೀಲ್ ಬರುತ್ತೆ ಎದ್ದ ತಕ್ಷಣ ಇದನ್ನೆಲ್ಲ ನೋಡಿದಾಗ ಹೊಗೆ ಬರ್ತಾ ಇರುತ್ತೆ ಹೂಗಳಿರುತ್ತೆ ಚೆಂದ ಕಾಣುತ್ತೆ ಮನೆ ಪಕ್ಕ ಅದಾದಮೇಲೆ ಬ್ರೇಕ್ಫಾಸ್ಟ್ ರೆಡಿ ಮಾಡಿದೆ ಸೊ ಇವಾಗೆಲ್ಲ ಸ್ವಲ್ಪ ಡಯಟ್ ಎಲ್ಲ ಶುರು ಮಾಡಿಬಿಟ್ಟಿದ್ದೀನಿ ನಾನಂತೂ ಕೂಡ ಅದು ಸ್ಟ್ರಿಕ್ಟ್ ಡಯಟು ಬಿಕಾಸ್ ಯಾಕೆ ನನ್ನ ವೆಯ್ಟ್ ನೋಡಿ ಎಲ್ಲರೂ ಕೂಡ ಶಾಕ್ ಆಗಿಬಿಟ್ಟಿದ್ದಾರೆ ಸೊ ಹಂಗಾಗಿ ನನಗೂ ಶಾಕ್ ಆಗಿದೆ ಮತ್ತು ನಮ್ಮ ಅಜ್ಜಿ ಕೂಡ ಏನೋ ಒಂದು ಮಾತು ಹೇಳಿದ್ದಾರೆ ನಾನು ವೆಯ್ಟ್ ಗೈನ್ ಆಗ್ತಾ ಇರೋದಲ್ಲ ನೋಡಿ ಅದು ಏನು ಎತ್ತ ಅಂತ ನಿಮಗೆ ನೆಕ್ಸ್ಟ್ ಕಮಿಂಗ್ ವ್ಲಾಗಲ್ಲಿ ತಿಳಿಸ್ತೀನಿ ಜೊತೆಗೆ ನನ್ನ ವೆಯ್ಟ್ ಎಷ್ಟು ರೆಡ್ಯೂಸ್ ಆಗಿದೆ ಜಸ್ಟ್ ಒನ್ ಮಂತಲ್ಲಿ ಅಂತ ಕೂಡ ತೋರಿಸ್ತೀನಿ ನಿಮಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಇದ್ರನ್ನ ಮತ್ತು ಸ್ವಲ್ಪ ಮಿಕ್ಸ್ಚರ್ ಮಾಡಿದ್ದೀನಿ ತುಂಬ ಚೆನ್ನಾಗಿತ್ತು ರುಚಿಯಾಗಿತ್ತು ತುಂಬ ಸಿಂಪಲ್ಲಾಗಿ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕಿ
ಮಾಡಿದ್ದೆ. ಸ್ವಲ್ಪ ಕ್ವಾಂಟಿಟಿ ಎಲ್ಲದ್ರದ್ದು ಕೂಡ ಕಡಿಮೆ ಮಾಡಿದ್ದೀನಿ ಫುಡ್ಡು. ಸ್ವಲ್ಪ ಭಯ ನನಗೆ, ವೆಯ್ಟ್ ಜಾಸ್ತಿ ಆಗಿಬಿಟ್ರೆ ರೆಡ್ಯೂಸ್ ಮಾಡೋದು ಭಾರಿ ಕಷ್ಟ ಅಲ್ವಾ, ಹಾಗಾಗಿ ವೆಯ್ಟ್ ಲಾಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಅದಾದಮೇಲೆ ಇದು ಮಧ್ಯಾಹ್ನದ ಅಡುಗೆಗೆ ರೆಡಿ ಮಾಡ್ತಾ ಇದ್ದೀನಿ. ಸೊ ಹೆಸರುಕಾಳು ನೆನೆ ಹಾಕಿದೆ, ಹೆಸರುಕಾಳು ಹಾಕ್ಬಿಟ್ಟು ಮತ್ತು ಮೆಂತ್ಯ ಸೊಪ್ಪು ಇವೆರಡು ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಅಂತ. ಕೆಲವು ಹೆಸರುಕಾಳುಗಳು ಸಾಫ್ಟ್ ಆಗಿದೆ, ಅಂದರೆ ಒಂದು 4 ಅವರ್ ನೆಂದಿದೆ, ಸಾಫ್ಟ್ ಆಗಿದೆ. ಇನ್ನು ಕೆಲವು ಸ್ವಲ್ಪ ಗಟ್ಟಿ ಗಟ್ಟಿನೇ ಇತ್ತು, ಬಟ್ ಏನಾಗಲ್ಲ, 2 ಅವರ್ ನೆನೆಸಿದ್ರು ಸಾಕು, ನೆನೆಸ್ತೇ ಹಾಗೆ ಆಗೋರು ಸಾಕು, ಬಟ್ ನಾನು ನೆನೆಸ್ತೀನಿ ಸ್ವಲ್ಪ. ಸೊ ಅದಾದಮೇಲೆ ಒಂದು 1/2 ಟೊಮ್ಯಾಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಮೆಂತ್ಯ ಸೊಪ್ಪು ನೀಟಾಗಿ ತೊಳೆದು ಸೋಸಿ ಇಟ್ಕೊಂಡಿದ್ದೀನಿ. ಅದು ಬಂದು ಸಬ್ಸಿಗೆ ಸೊಪ್ಪು, ಸಬ್ಸಿಗೆ ಮತ್ತು ಮೆಂತ್ಯ ಎರಡೇ ಹಾಕ್ತಾ ಇರೋದು ನಾನು. ಸಬ್ಸಿಗೆ ತುಂಬ ಕಡಿಮೆ ಆಗ್ತಾ ಇದ್ದೀನಿ, ಮೆಂತ್ಯ 1 ಕಟ್ ಹಾಕ್ತಾ ಇದ್ದೀನಿ. ಅಯ್ಯೋ ಕಹಿ ಬರಲ್ವಾ ಅಂತ ಫೀಲ್ ಬರುತ್ತೆ, ನಿಜವಾಗ್ಲೂ ಕಹಿ ಬರಲ್ಲ ಈ ಸಾಂಬಾರು. ಜೊತೆಗೆ ಇನ್ನೊಂದು ಏನಂದರೆ, ಕಹಿ ಬರುತ್ತೆ ಅಂತ ಅನಿಸಿದ್ರು ಕೂಡ ಒಂದು ಸ್ವಲ್ಪ ಬೆಲ್ಲ ಹಾಕ್ಬಿಡಿ ಸಾಕು, ಕಹಿ ಎಲ್ಲ ಮಾಯ ಆಗೋಗ್ಬಿಡತ್ತೆ. ಸೊ ನೋಡಿದ್ರಲ್ಲ, ನಾನು ನಿಮಗೆ ಫುಲ್ ಸೊಪ್ಪು ಹಾಕ್ಕೊಂಡಿದ್ದೀನಿ. ಸೊಪ್ಪಾದಮೇಲೆ 1/2 ಟೊಮ್ಯಾಟೊ ಮತ್ತು 1-2 ಗೆಡ್ಡೆ ಬೆಳ್ಳುಳ್ಳಿ ಇದೆಯಲ್ಲ ಅದನ್ನು ಬಿಡಿಸ್ಕೊಂಡು ಹಾಕ್ಕೊಂಡು, ಇವಾಗ ಇದ್ರ ಮೇಲೆ ಸ್ವಲ್ಪ ನೀರು ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಮತ್ತು ಉಪ್ಪು ಹಾಕ್ಕೊಂಬಿಡೋಣ. ಉಪ್ಪು ಹಾಕ್ಬಿಟ್ಟು ಜಸ್ಟ್ 1-2 ವಿಷಲ್ನ ಕೂಗಿಸ್ಕೊಳ್ಳೋಣ ಸಾಕು. ಇದು ಸೇಮ್ ಸೊಪ್ಪು ಥರನೇ, ಬಟ್ ಇಲ್ಲಿ ನಾನು ಯಾವ ಸೊಪ್ಪನ್ನ ಜಾಸ್ತಿ ಯೂಸ್ ಮಾಡ್ತಲ್ಲ, ಬರೀ 2 ಸೊಪ್ಪುಗಳು. ಸ್ವಲ್ಪ ತಂಪಾಗಿರತ್ತೆ ಹೆಸರುಕಾಳು, ಎಲ್ಲ ಕಾಳುಗಳ ಶ್ರೇಷ್ಠವಾದ ಕಾಳು ಹೆಸರುಕಾಳಂತೆ, ಹಾಗಾಗಿ ನಾನು ಹೆಸರುಕಾಳು ಯೂಸ್ ಮಾಡ್ತಾ ಇದ್ದೀನಿ. ಮತ್ತು ಮೆಂತ್ಯ ಕೂಡ ಆರೋಗ್ಯಕ್ಕೆ ಭಾರಿ ಒಳ್ಳೆಯದಲ್ವಾ, ಹಾಗಾಗಿ ಈಗ ಸ್ವಲ್ಪ ಟರ್ಮರಿಕ್ ಪೌಡರ್ ಹಾಕ್ತೆ, ಏನಕ್ಕಂದರೆ ಇದು ಕಹಿ ಅಂಶ ಇರುತ್ತಲ್ಲ ಅದೆಲ್ಲ ಹೋಗುತ್ತೆ ಅಂತ ಹೇಳಿಬಿಟ್ಟು. ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಚೆನ್ನಾಗಿತ್ತು, ತೋರಿಸ್ತೀನಿ ನಿಮಗೆ. ಲಾಸ್ಟಲ್ಲಿ ನಾವು ಊಟ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಸೊ ಇದು ಸೊಪ್ಪೆಲ್ಲ ಬೆಂದಿದೆ ಇವಾಗ, ಸೊಪ್ಪು ಕಾಳು. ಸೊ ಕಾಳೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ನಾನು ಇವಾಗ ಇದನ್ನೆಲ್ಲ ಒಂದು ಏನು ಬರುತ್ತೆ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಬಿಟ್ಟು 1 ಟೇಬಲ್ಸ್ಪೂನಷ್ಟು ಸಾಂಬಾರು ಪುಡಿ ಬರುತ್ತಲ್ಲ ಅದನ್ನು ಹಾಕ್ಕೊತೀನಿ ನಾನು. ಸೊ ಸಾಂಬಾರು ಪುಡಿ ಕೆಲವರು ಮಾಡಲ್ಲ, ಬರೀ ಗರಂ ಮಸಾಲೆ ಯೂಸ್ ಮಾಡ್ತಾರೆ, ಅದು ಯೂಸ್ ಮಾಡಿದ್ರು ಓಕೆ. ಬಟ್ ನಮ್ಮ ಕಡೆಯೆಲ್ಲ ಸಾಂಬಾರು ಪುಡಿ ರೆಡಿ ಮಾಡಿ ಇಟ್ಕೊಂಬಿಡ್ತಾರೆ ವರ್ಷಕ್ಕೊಂದ್ಸಲ, ಸಾಂಬಾರು ಪುಡಿನ ಯೂಸ್ ಮಾಡ್ತೀನಿ ನಾನು. ಸೊ ಇವಾಗ ನಾನು ಇವಾಗ ಇದನ್ನು ನೀಟಾಗಿ ರುಬ್ಕೊಂಬರ್ತೀನಿ. ತೆಂಗಿನಕಾಯೆಲ್ಲ ಏನೂ ಯೂಸ್ ಮಾಡ್ತಾ ಇಲ್ಲ, ಯಾಕಂದರೆ ಗುಂಡಿಗೂ ಸ್ವಲ್ಪ ಕೆಮ್ಮಿದೆ, ಹಾಗಾಗಿ ತೆಂಗಿನಕಾಯೆಲ್ಲ ಏನೂ ಯೂಸ್ ಮಾಡ್ತಾ ಇಲ್ಲ ನಾನು. ಇವಾಗ ನಾನು ಪಾತ್ರೆ ಇಟ್ಕೊಂಡು ಅದಕ್ಕೆ 1 ಟೇಬಲ್ಸ್ಪೂನ್ ಆಯಿಲ್ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಲೆಸ್ ಆಯಿಲ್ ಯೂಸ್ ಮಾಡೋಣ ಅಂತ ಹೇಳಿಬಿಟ್ಟು, ನನ್ನ ಮಗ ಸ್ವಲ್ಪ ತೀಟೆಗಳು ಮಾಡ್ತಾನೆ ಇದ್ದ, ನನ್ನ ಪಕ್ಕನೇ ಇದ್ದ. ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವು, ಅದೇ ಥರ 1/2 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಅದೆಲ್ಲ ಸ್ವಲ್ಪ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ ಅನ್ನುವಾಗ, ಇದು ಏನಿದೆ ರುಬ್ಬಿಟ್ಕೊಂಡಿರೋದು, ಸೊ ಅದನ್ನು ಆ್ಯಡ್ ಮಾಡಿಬಿಡೋಣ. ಸೊ ನೋಡ್ತಾ ಇದ್ದೀರಲ್ವ ಸ್ನೇಹಿತರೆ, ಹಸ್ಬೆಂಡು ಡ್ಯೂಟಿಗೆ ಹೋಗಿರೋದ್ರಿಂದ ಗುಂಡು ಫುಲ್ ತಲೆ ತಿಂತಾನೆ ನನಗೆ. ಅಂದರೆ ಖುಷಿ ಅನಿಸುತ್ತೆ, ಬಟ್ ಸಮಟೈಮ್ ವರ್ಕ್ಗಳು ಜಾಸ್ತಿ ಇದ್ದಾಗ ತಲೆ ನೋವು ಅನಿಸುತ್ತೆ. ಸೊ ಒಂದು ಕಡೆ ಸಾಂಬಾರು ಕುದೀತಾ ಇದೆ, ಇನ್ನೊಂದು ಕಡೆ ಮೊಟ್ಟೆ ಬೇಯಕ್ಕೆ ಇಟ್ಬಿಟ್ಟಿದ್ದೀನಿ. ಅವನಿಗೆ ಮೊಟ್ಟೆ ಅಂದರೆ ತುಂಬ ಇಷ್ಟ. ಸೊ ಸಾಂಬಾರು ಬೆಂದಾಯಿತು, ಇವಾಗೆಲ್ಲ ಚೆನ್ನಾಗಿ ಕುದ್ದಾಯಿತು. ಇವಾಗ ನಾನು ಒಂದು ಕಡೆ ರೈಸ್ಗೆ ಇಟ್ಬಿಟ್ಟಿದ್ದೀನಿ, ಒಂದು ಕಡೆ ಬಾಯ್ಲ್ಡ್ ಎಗ್ ಬಾಯ್ಲ್ ಆಗ್ತಾ ಇದೆ. ಸೊ ಅಲ್ಲಿ ನೋಡಿ ಅವನು ಏನು ಮಾಡ್ತಾ ಇದ್ದಾನೆ ಅಂತ. ಬಿಡು ಅದನ್ನ, ಒದೆ ಕೊಡ್ತೀನಿ ನಿನ್ಗೆ. ನೈ ಪಾಲಿಶ್ ತೋರ್ಸ ನಿಂದು, ಶೋ ಮಿ ಯುವರ್ ನೈ ಪಾಲಿಶ್. ಇಲ್ಲಿ ಕೈ ಕೊಡು, ಹಿಂಗ್ ಕೊಡಮ್ಮ ನೋಡೋಣ. ಕೊಡಿಲೆ ಸ್ವಾಮಿ, ಮಾಡ್ಬಾರ್ದು. ಕೈ ಕೊಡು, ಹಾ ಕೊಡ್ತೀನಿ, ಕೈ ಕೊಡು. ಆ ಕೈ ಕೊಡು ಮನೆ, ಇನ್ನೊಂದು ಕೈ ಕೊಡು, ಅದು ಕೊಡು, ಅದು ಕೊಡು ಬಂಗಾರ, ಆ ಕೈಯೂ ಕೊಡು, ಎರಡು ಕೊಡು. ಓ ಎರಡು ಕೊಡಪ್ಪ ಒಂದೇ ಸಲ, ಅದು ಕೊಡು. ಸರಿ ತಾಳ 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 ತಾಳ, ಆಯ್ತು ತಾಳ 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 ತಾಳು ಬಂಗಾರ. ಹೆಚ್ಚಿನ ಇಲ್ಲಿ ಅಮ್ಮ, ಅಪ್ಪ, ಅಣ್ಣ, ಅಕ್ಕ,
ಅಜ್ಜಿ ತಾತ ಗೋ ಅಂಬ ಆಪಲ್ ಬನಾನಾ ಅಪ್ಪ ಥ್ಯಾಂಕ್ಸ್ ಹೆಂಗಪ್ಪ ಕೊಡೋದು ಥ್ಯಾಂಕ್ ಯು ಥ್ಯಾಂಕ್ಸ್ ಹೆಂಗ್ ಮಾಡೋದು ಸೊ ಫ್ರೆಂಡ್ಸ್ ನೋಡಿದ್ರಲ್ಲ ಗುಂಡು ಆ ರೀತಿಯಾಗಿ ಮಾತಾಡ್ತಾ ಇರ್ತಾನೆ ನಾನು ಕಿಚನ್ ಏನಾದ್ರು ಮಾಡ್ತಾರೆ ಸ್ಲ್ಯಾಬ್ ಮೇಲೆ ಕುತ್ಕೊಂಡು ನಾನು ವೆಜಿಟೇಬಲ್ಸ್ ಕಟಿಂಗ್ ಮಾಡ್ತಾರೆ ತುಂಬ ಇಂಟ್ರೆಸ್ಟಲ್ಲಿ ಅದನ್ನು ನೋಡ್ತಾನೆ ಅವನು ಆ್ಯಂಡ್ ಅದಾದಮೇಲೆ ನಾನು ನಿಮ್ಗೆ ಏನೋ ತೋರಿಸ್ತಾ ಇದ್ದೀನಿ ಸೊ ನೋಡ್ತಾ ಇದ್ದಾರಲ್ಲ ನಾನು ಸೇವ್ ಮಾಡಿರೋಂಥ ಅಮೌಂಟ್ ಇದು ಇದು ಸೇವ್ ಮಾಡೋದಕ್ಕೆ ನಾನು ತೊಗೊಂಡಿರೋ ವರ್ಷ ಬಂದು 2.5 ವರ್ಷ ಅಂದರೆ 2.5 ಸಾವಿರ ಇದೆ ಅಂದರೆ ನನಗೆ ತುಂಬಾ ಖುಷಿ ಆಯಿತು ಸ್ನೇಹಿತರೆ ಅಂದರೆ 2.5 ಸಾವಿರ ಕೂಡ ಹಾಕಿದ್ದೀನಿ ಅಂತಲ್ಲ ಅದರಲ್ಲಿರೋದೆಲ್ಲ ಬರೀ 10 ರೂಪಾಯಿ 20 ರೂಪಾಯಿ 50 ರೂಪಾಯಿ ಇದೇ ಆಗೈತೆ ಸೊ ಭಾರಿ ಖುಷಿ ಆಯಿತು ನನಗೆ ಸೊ ಏನಕ್ಕೆ ನನಗೆ ಇದನ್ನೆಲ್ಲ ತೋರಿಸೋಕ್ಕೆ ಭಾರಿ ಖುಷಿಯಾಗುತ್ತೆ ಅಂದರೆ ಆ ಬೆಳ್ಳಿ ಒಡವೆ ಎಲ್ಲ ಅಪ್ಪ ಅಮ್ಮ ಕೊಡಿಸಿದ್ದೇನೆ ಬಟ್ ಇಲ್ಲಿ ಏನಿದೆ ದುಡ್ಡು 5 ರೂಪಾಯಿ 10 ರೂಪಾಯಿ ಸೊ ನೋಡ್ತಾ ಇದ್ರಲ್ಲ ಇದೆಲ್ಲ ಕೂಡ ಹಸ್ಬೆಂಡ್ ಹತ್ರ ಪಾನಿಪುರಿ ತಿಂತೀವಿ ಮಸಾಲೆ ಪುರಿ ತಿಂತೀನಿ ಅಂತ ಈಸ್ಕೊಂಡಿರೋ ದುಡ್ಡೇ ಅದು ಸೊ ಅದನ್ನೆಲ್ಲ ಕೂಡ ಸ್ಟೋರ್ ಮಾಡಿಡೋಕ್ಕೆ ನಾನು ತೊಗೊಂಡಿದ್ದ ಟೈಮ್ ಬಂದು 2.5 ವರ್ಷ ಅನಿಸುತ್ತೆ 2.5 ಸಾವಿರ ಇದೆ ಸೊ ಯಾವಾಗ ಯಾವಾಗೆಲ್ಲ ದುಡ್ಡಾಗುತ್ತೋ ಅವಾಗ ಅವಾಗೆಲ್ಲ ಸ್ಟೋರ್ ಮಾಡಿ ಇಡ್ತಿದ್ದೆ ನನ್ನ ಥರ ತುಂಬ ಹೆಣ್ಮಕ್ಳು ಅದೇ ಥರ ಸ್ಟೋರ್ ಮಾಡಿರ್ತೀರ ಅಂತ ನನಗೂ ಕೂಡ ಗೊತ್ತು ಬಟ್ ಇದು ನನ್ನ ಲೈಫ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕಲ್ಲ ಸೊ ಹಾಗಾಗಿ ಶೇರ್ ಮಾಡ್ಕೊತಾ ಇದ್ದೀನಿ ತುಂಬಾ ಖುಷಿ ಇದೆ ಸೊ ಇದು ಪಾಪದ ಚೈನ್ಗಳು ಅಮ್ಮ ಬಾಣ್ ತಂದಲ್ಲಿ ಕೊಡಿಸಿದ ಚೈನ್ಗಳು ಹಾಗೆ ಇದು ಮದುವೆಲಿ ಕೊಡಿಸಿದಂಥ ಪೆಲ್ಲಿ ಅಂತಾರಲ್ಲ ಸೊ ಅದು ಸೊ ಅದನ್ನು ನಾನು ಯೂಸೇ ಮಾಡಿಲ್ಲ ಹಾಗಾಗಿ ಅದನ್ನು ಕೂಡ ಹಾಕ್ಬಿಡೋಣ ಲೂಸ್ ಇದೆ ಮತ್ತು ನಾನು ಅಷ್ಟೇನು ಯೂಸ್ ಮಾಡಲ್ಲ ಅದನ್ನು ಹಾಗಾಗಿ ಹಾಕ್ಬಿಡೋಣ ಅಂತ ಸೊ ಇದು ಚೈನ್ ಬಂದು ಮದುವೆಲಿ ಕೊಡಿಸಿದ್ರು ಅಮ್ಮ ಬಳಸೇ ಇಲ್ಲ ನಾನು ಸೊ ಬಳಸೇ ಇಲ್ಲ ಚೈನನ್ನು ಸೊ ಇನ್ನೇನು ಹಾಕೊಳ್ಳೋದಕ್ಕೆ ಏನೋ ನನಗಷ್ಟು ಇಷ್ಟ ಆಗಲ್ಲ ಚೈನ್ಗಳಲ್ಲಿ ಹಾಕೊಳ್ಳೋದಕ್ಕೆ ಹೆಣ್ಮಕ್ಳಿಗೆ ಕಾಲು ಗೆಜ್ಜೆ ಕೈ ಬಳೆ ಇವೆಲ್ಲ ಅಲಂಕಾರ ಅಂತಾರೆ ಹೌದು ಸತ್ಯ ಅದು ಬಟ್ ನನಗೆ ಪರ್ಸ್ನಲಿ ಚೈನಲ್ಲಿ ಹಾಕೊಳ್ಳೋದಕ್ಕೆ ಅಷ್ಟು ಇಷ್ಟ ಆಗಲ್ಲ ಹಾಗಾಗಿ ನಾನು ಚೈನೆಲ್ಲ ಹಾಕಲ್ಲ ಮದುವೆಲಿ ಹಾಕಿದ್ದೆಷ್ಟು ಅಷ್ಟೇ ನಾನು ಸೊ ಅದನ್ನು ಕೂಡ ಹಾಕ್ಬಿಡೋಣ ಅಂತ ನನ್ನ ಮಗ ಜಂಪ್ ಮಾಡ್ತಾ ಇದ್ದಾನೆ ಬೆಡ್ ಮೇಲೆ ಅದಕ್ಕೆ ಫುಲ್ ಬೆಡ್ಡೇ ಶೇಕ್ ಆಗ್ತಾ ಇದೆ ಇದು ಪಾಪದ ಕಾಲನ್ಗೆ ಅದು ಕೂಡ ಬೇಡ ಹಾಕ್ಬಿಡೋಣ ಅಂತ ಸೊ ಇದು ಒಂದೇ ಒಂದು ಸ್ಮಾಲ್ ಮುಗ್ಬಿಟ್ಟಿತ್ತು ಅದು ಸ್ಟೋನ್ ಉದುರೋಗಿತ್ತು ನೋಡೋಣ ಅಲ್ಲಿ ಹೋದರೆ ಸ್ಟೋನ್ ಹಾಕ್ಕೊಡ್ತಾರೇನೋ ಹಾಕಿಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ ಆ್ಯಂಡ್ ಇದೆಲ್ಲ ಒಂದು ಕಾಲು ಗೆಜ್ಜೆಗಳು ಮನೇಲಿ ಓಡಾಡಬೇಕಾದ್ರೆ ಉದುರಿಸಿರ್ತಾನಲ್ಲ ಕೈಗೆ ಸಿಕ್ಕಿದಷ್ಟು ಗೆಜ್ಜೆನ ನಾನು ಆಯ್ದಿಟ್ಟಿದ್ದೆ ಸೊ ಇಷ್ಟಿದೆ ಗೆಜ್ಜೆಗಳು ಒಂಥರ ಇವೆಲ್ಲ ನೋಡ್ತಾ ಇರುವಾಗ ನಗು ಬರ್ತಾ ಇದೆ ಬಟ್ ಅದಕ್ಕೆ ಎಲ್ಲೋದಕ್ಕೂ ವ್ಯಾಲ್ಯೂ ಇರುತ್ತಲ್ಲ ಸೊ ಹಾಗಾಗಿ ಎಲ್ಲರೂ ಕೂಡ ಆಯ್ದಿಟ್ಟಿದೆ ಕೆಲವು ಹೆಣ್ಮಕ್ಳಿಗೆ ಇದು ಇನ್ಸ್ಪೈರ್ ಆಗ್ಬೋದು ಅಥವಾ ಕೆಲವು ಹೆಣ್ಮಕ್ಳು ಈ ಥರ ತುಂಬ ಜನನ ನೋಡಿ ಇನ್ಸ್ಪೈರ್ ಆಗಿ ಮಾಡ್ತಾನೂ ಇರಬಹುದು ಸೊ ನಾನು ಕೂಡ ಅಷ್ಟೇ ಕೆಲವ್ರಿಗೆ ಇನ್ಸ್ಪೈರ್ ಆಗಿದ್ದನ್ನೆಲ್ಲ ಫಾಲೋ ಮಾಡ್ತಾ ಇದ್ದೀನಿ ತುಂಬ ಅಂದರೆ ತುಂಬಾ ಖುಷಿ ಇದೆ ನನಗೆ ಸೊ ಇಷ್ಟನ್ನು ಕೂಡ ಹಾಕ್ಬಿಟ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನಾದ್ರು ನೆನಪಾಗಿ ಉಳಿಯಂಥದ್ದು ಏನಾದ್ರು ತರಬೇಕು ಅನ್ನೋಂಥ ಆಸೆಯಲ್ಲಿ ಹೋಗ್ತಾ ಇದ್ದೀನಿ ಇವತ್ತು ಸೊ ನೋಡೋಣ ಹಸ್ಬೆಂಡ್ ಇನ್ನೂ ಕೂಡ ಬಂದಿಲ್ಲ ಡ್ಯೂಟಿ ಮುಗಿಸಿ ಅದೇ 2:00 ಆಯಿತು ಪಾಪಕ್ಕೆ ಊಟ ಮಾಡಿಸಿ ನಾನು ಊಟ ಮಾಡ್ತೀನಿ ನೋಡೋಣ ಅಷ್ಟೊತ್ತಿಗೆ ಬಂದರೆ ಹೋಗ್ತೀವಿ ಏನು ತೊಗೊಬಂದ್ವಿ ಏನೋ ಅದರಲ್ಲಿ ನಮಗೆ ನಾಳಿನ ವ್ಲಾಗಲ್ಲಿ ಬರುತ್ತೆ ಸೊ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತಾ ಇದ್ದೀನಿ ಇಷ್ಟ ದಯವಿಟ್ಟು ಒಂದು ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಸೊ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಲಿ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ ಅಲ್ಲಿ ತನಕ ಹಾಂ ಏನಾಯ್ತು ಅಪ್ಪ ಬತ್ತದ ಏನ್ ಮಾಡುತ್ತೆ ಅಪ್ಪ